ಸುದ್ದಿಗೆ ಸ್ವಾಗತ. ನಾನು ಅರುಣ. ಇದು ಬೆಳಗಾವಿಯ ಸುದ್ದಿ. ಎಬಿವಿಪಿಯು 42ನೇ ರಾಜ್ಯ ಸಮ್ಮೇಳನದ ಅಂಗವಾಗಿ ನಗರದಲ್ಲಿ ಶನಿವಾರ ಎಬಿವಿಪಿ ಕಾರ್ಯಕರ್ತರು ಬೃಹತ್ ಶೋಭಾಯಾತ್ರೆಯನ್ನ ನಡೆಸಿದರು. ಮಾನವನ ಜೀವನದಲ್ಲಿ ಮೂರು ಹಂತಗಳು ಪ್ರಮುಖವಾಗಿವೆ. ಯುವಕರಿಗೆ ಅನೇಕ ಕೆಲಸಗಳನ್ನ ಮಾಡುವ ಶಕ್ತಿ ಇದೆ. ಅದೇ ಕೆಲಸವನ್ನ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಮಾಡುತ್ತಿದೆ. ವಿದ್ಯಾರ್ಥಿಗಳೇ ದೇಶದ ಶಕ್ತಿಯಾಗಿದ್ದು ದೇಶದ ಅಭಿವೃದ್ಧಿ ವಿದ್ಯಾರ್ಥಿಗಳ ಕೈಯಲ್ಲಿದೆ ಎಂಬ ಘೋಷಣೆಗಳನ್ನು ಕೂಗಿದರು. ಚನ್ನಮ್ಮ ವೃತ್ತದಿಂದ ಆರಂಭವಾದ ಈ ಯಾತ್ರೆ ಬಸವೇಶ್ವರ ವೃತ್ತ, ಸಂಗೊಳ್ಳಿ ರಾಯಣ್ಣ ವೃತ್ತ ಸೇರಿದಂತೆ ವಿವಿಧ ಮಾರ್ಗಗಳಲ್ಲಿ ಯಾತ್ರೆಯನ್ನ ಸಂಚರಿಸಿತು. ಇನ್ನಷ್ಟು ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸಂಘರ್ಷ ಸುದ್ದಿ. ನಮಸ್ಕಾರ. ಯಾವ ನಾವು ಏನ್ ಹೇಳ್ತೀವಿ, ವೀರ ಸಂತ ಸ್ವಾಮಿ ವಿವೇಕಾನಂದರ ಒಂದು ಸ್ಪರ್ಶೆ ಮಾಡಿದಂತ ಪುಣ್ಯ ಭೂಮಿ, ಹಾಗೆ ನಮ್ಮ ರಾಜ್ಯದಲ್ಲೇ ಮೊದಲ ಬಾರಿ ಸ್ವತಂತ್ರದ ಒಂದು ಕಿಚ್ಚನ್ನ ಹಚ್ಚಿದಂತಹ ರಾಣಿ ಚೆನ್ನಮ್ಮನ ವೀರ ಭೂಮಿ ಕುಂದಾನಗರಿ ಬೆಳಗಾವಿಯಲ್ಲಿ, ಏನು ನಮ್ಮ ದಿ ವರ್ಲ್ಡ್ಸ್ ಲಾರ್ಜೆಸ್ಟ್ ಸ್ಟೂಡೆಂಟ್ ಆರ್ಗನೈಸೇಷನ್ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಕರ್ನಾಟಕ ಉತ್ತರ ಮತ್ತು ದಕ್ಷಿಣ ಪ್ರಾಂತದ ಒಂದು 42ನೇ ರಾಜ್ಯ ಸಮ್ಮೇಳನ ನಡೀತಿದೆ. ಇದು 6, 7, 8 ಮೂರು ದಿನಗಳಿಂದ ಈ ಸಮ್ಮೇಳನ ನಡೀತಿದೆ. ಇಡೀ ರಾಜ್ಯಾದ್ಯಂತ ಮೂಲ ಮೂಲೆಗಳಿಂದ ಎಲ್ಲಾ ಯುವಕರು ಯುವಕ ಯುವತಿಯರು ಈ ಸಮ್ಮೇಳನಕ್ಕೆ ಬಂದಿದ್ದಾರೆ. ಇದು ಏನ್ ತೋರಿಸುತ್ತೆ ಅಂತಂದ್ರೆ, ನಮ್ಮ ದೇಶದ ಯುವಕರಿಗೆ ಏನ್ ಬೇಕಾಗಿದೆ, ನಮ್ಮ ದೇಶದ ಯುವಕರು ಯಾವ ದಿಕ್ಕಿನಲ್ಲಿ ಸಾಗ್ತಿದ್ದಾರೆ ಅನ್ನುವಂತ ಶಕ್ತಿ ಪ್ರದರ್ಶನವನ್ನ ತೋರಿಸ್ತಾ ಇದೆ. ನಮ್ಮ ಏನು ನಮ್ಮ ಭಾರತ ದೇಶ ವಿಶ್ವಗುರು ಆಗಿ ಒಂದು ಹೊರಹೊಮ್ಮುತ್ತಿರುವುದರ ಒಂದು ಸಂಕೇತ ಇದು ಅಂತ ಹೇಳ್ಬೋದು. ಜೈ ಹಿಂದ್, ಜೈ ಭಾರತ್ ಮಾತಾ. ಪ್ರೇಮಶ್ರೀ ಜೋಡಿದಾರ್, ಕರ್ನಾಟಕ ಕಾರ್ಯದರ್ಶಿ. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನ 42ನೇ ರಾಜ್ಯ ಸಮ್ಮೇಳನ ಬೆಳಗಾವಿಯ ಕುಂದಾನಗರಿಯಲ್ಲಿ ಸತತ ಮೂರು ದಿನಗಳ ಕಾಲ 6, 7 ಮತ್ತು 8ನೇ ತಾರೀಕು ನಡೆಯೋದಿದೆ. ಅದರ ಭಾಗವಾಗಿ ಇವತ್ತು ಬೃಹತ್ ಶೋಭಾಯಾತ್ರೆ ವಿದ್ಯಾರ್ಥಿ ಪರಿಷತ್ನ ಕಾರ್ಯಕರ್ತರು ಬೇರೆ ಬೇರೆ ರೀತಿಯಾದಂಥ ಒಂದು ಉಡುಗೆಗಳನ್ನು, ತಮ್ಮ ಸಾಂಸ್ಕೃತಿಕತೆಯನ್ನು ಬಿಂಬಿಸುವ ಉಡುಗೆಗಳನ್ನು ತೊಟ್ಟು ಇವತ್ತು ಬೆಳಗಾವಿಯ ಪ್ರಮುಖ ಬೀದಿಗಳಲ್ಲಿ ಶೋಭಾಯಾತ್ರೆಯನ್ನು ನಡೆಸ್ತಾ ಇದ್ದಾರೆ. ಇಡೀ ರಾಜ್ಯದಿಂದ ಸಾವಿರಾರು ವಿದ್ಯಾರ್ಥಿ ನಾಯಕರು ಈ ಒಂದು ನಮ್ಮ ಸಮ್ಮೇಳನದಲ್ಲಿ ಭಾಗಿಯಾಗಿದ್ದು ಅವರೆಲ್ಲ ಶೋಭಾಯಾತ್ರೆಯಲ್ಲಿದೆ. ಇದರ ಬಳಿಕ ಲಿಂಗರಾಜು ಮೈದಾನದಲ್ಲಿ ವಿದ್ಯಾರ್ಥಿ ಪರಿಷತ್ನ ಒಂದು ಬಹಿರಂಗ ಅಧಿವೇಶನ ಏನಿದೆ ಇದು ನಡೀಲಿಕ್ಕಿದೆ. ಮೂರು ದಿನಗಳಲ್ಲಿ ಬೇರೆ ಬೇರೆ ಶೈಕ್ಷಣಿಕ ವಿಚಾರಗಳ ಕುರಿತು ಈ ಒಂದು ಅಧಿವೇಶನದಲ್ಲಿ ಚರ್ಚೆ ಆಗ್ತಾ ಇದೆ. ಬೇರೆ ಬೇರೆ ರೀತಿಯ ಕರಡುಗಳನ್ನು ಮಂಡನೆ ಮಾಡಿ ಸರ್ಕಾರಕ್ಕೆ ಅದರ ಬಗ್ಗೆ ಸಲಹೆಯನ್ನು ಕೊಡೋರು ಇದ್ದೀವಿ. ಹಾಗೆ ನೂತನವಾಗಿ ಕರ್ನಾಟಕದ ಉತ್ತರ ಮತ್ತು ಕರ್ನಾಟಕದ ದಕ್ಷಿಣವಾಗಿ ಎರಡು ಪ್ರಾಂತಗಳಾಗಿ ಅದಕ್ಕೆ ರಾಜ್ಯಾಧ್ಯಕ್ಷರು ಮತ್ತು ಕಾರ್ಯದರ್ಶಿಯ ಆಯ್ಕೆ ಈ ಒಂದು ಚುನಾವಣೆ ಪ್ರಕ್ರಿಯೆ ನಡೆದು ಈ ಸಮ್ಮೇಳನದಲ್ಲಿ ಅವರು ನೂತನವಾಗಿ ಜವಾಬ್ದಾರಿಯನ್ನು ಸ್ವೀಕರಿಸಿಕೊಂಡು ಅವರು ಕೂಡ ಈ ಶೋಭಾಯಾತ್ರೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ.